ಒಳ್ಳೆಯ ನಮ್ಮ ವಚನ ಸಂಗೀತ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಆ ಸಹೋದರಿಯರೆಲ್ಲರೂ ಪರಮ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ವಿನಂತಿ. ಮುಂದಿನ ಒಂದು ಕಾರ್ಯಕ್ರಮ, ಇವತ್ತಿನ ದಿವಸ ಉಪನ್ಯಾಸ ಮಾಡಲು ಬಂದಂತ ಶ್ರೀಯುತ ವಿಜಯ್ ಕುಮಾರ್ ತಮ್ಮ ಧಾರವಾಡ ಈಗ ಉಪನ್ಯಾಸ ಮಾಡಿದ್ರೆ ಅದಕ್ಕೂ ಪೂರ್ವದಲ್ಲಿ ಅವರೊಂದು ಸಂಕ್ಷಿಪ್ತ ಪರಿಚಯವನ್ನು ನಮ್ಮ ಶಿವಾಂಗ ಸಮಿತಿ ಚೇರ್ಮನ್ರಾಗಿರ್ತಕ್ಕಂಥ ವಿವೇಕಾನಂದ ಗೌಡ ಪಾಟೀಲ್ ಮಾಡಿಕೊಡ್ಬೇಕಾಗಿ ವಿನಂತಿ. ಆತ್ಮೀಯ ಕನ್ನಡ ಬಂಧುಗಳೇ, ತಮ್ಮೆಲ್ಲರೂ ಕೂಡ ಅನಾರ್ಥಿಗಳು. ನಿನ್ನೆ ದಿನ ತಾನೇ ಬಸವ ಜಯಂತಿಯ ಆಚರಣೆ ಬಹಳ ಅರ್ಥಪೂರ್ಣವಾಗಿ ಅದ್ದೂರಿಯಾಗಿ ಶ್ರೀಮಠದ ವತಿಯಿಂದ ಅದು ನೆರವೇರಿದೆ. ಅದರ ಮರುದಿನ ಇವತ್ತಿಗೂ ಕೂಡ ಬಸವ ಜಯಂತಿ ಅಂಗವಾಗಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು. ಇವತ್ತಿನ ದಿವಸ ಬಸವಾದಿ ಶರಣರ ಚಿಂತನೆಗಳ ಕುರಿತಾಗಿ ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ನಮ್ಮ ಶಿವಾನುಭವ ವೇದಿಕೆಗೆ ಆಗಮಿಸಿರ್ತಕ್ಕಂಥವರು ಶ್ರೀ ವಿಜಯಕುಮಾರ್ ಕಮ್ಮಾರ್ ಅವರು. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಒಳಗೆ ಪಿಇ ಪದವಿಯನ್ನು ಪಡ್ಕೊಂಡು ಸದ್ಯ ಅವರು ಗ್ಲೋಬಲ್ ಮಾರ್ಕೆಟಿಂಗ್ ಮುಖ್ಯಸ್ಥರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಮಿಳುನಾಡಿನ ಹೊಸೂರಿನಲ್ಲಿರ್ತಕ್ಕಂಥ ಮ್ಯಾಕ್ ಇಂಟರ್ನ್ಯಾಷನಲ್ ಕಾರ್ಪೊರೇಷನ್ದಲ್ಲಿ ಅವರು ವೃತ್ತಿಯನ್ನು ಮಾಡ್ತಾ ಇದ್ದು ಪ್ರವೃತ್ತಿಯಿಂದ ಬಸವಾದಿ ಶರಣರ ಚಿಂತನೆಗಳನ್ನು ಅಧ್ಯಯನ ಮಾಡೋದು ಅದರ ಜೊತೆಗೆ ಪ್ರಸಾರ ಮಾಡ್ತಕ್ಕಂಥ ಕಾಯಕದೊಳಗೆ ಅವರು ತೊಡಗಿಕೊಂಡಿದ್ದಾರೆ. ದೇಶ ವಿದೇಶಗಳಲ್ಲಿ ಸುಮಾರು 85ಕ್ಕೂ ಹೆಚ್ಚಿನ ವಿಶ್ವವಿದ್ಯಾಲಯಗಳಲ್ಲಿ ಅವರು ಬಸವಣ್ಣನವರ ವಿವಿಧ ಚಿಂತನೆಗಳ ಕುರಿತಾಗಿ ಅದರಲ್ಲಿ ವಿಶೇಷವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಈ ಎಲ್ಲ ವಿಚಾರಗಳ ಬಗ್ಗೆ ಹೇಗೆ ಬಸವಣ್ಣವರ ವಿಚಾರಗಳು ಇದ್ದವು ಅನ್ನೋದ್ರ ಬಗ್ಗೆ ದೇಶ ವಿದೇಶಗಳಲ್ಲಿ ಅವರ ಚಿಂತನೆಗಳನ್ನು ಪ್ರಸಾರ ಮಾಡ್ತಕ್ಕಂಥ ಒಂದು ಕಾಯಕದೊಳಗೆ ಅವರು ತೊಡಗಿದ್ದಾರೆ. ಅದರ ಜೊತೆಗೆ ಕೃಷಿ ಇರ್ಬೋದು, ಆರ್ಥಿಕ ಅಭಿವೃದ್ಧಿ ಇರ್ಬೋದು, ಈ ಹಿನ್ನೆಲೆ ಒಳಗೆ ವಚನಕಾರರ ದೃಷ್ಟಿಕೋನ ಏನಿತ್ತು ಅನ್ನೋದ್ರ ಬಗ್ಗೆ ವಿಶೇಷವಾಗಿ ತಮ್ಮ ಆಲೋಚನೆಗಳನ್ನು ಹೊಂದಿರತಕ್ಕಂಥ ಶ್ರೀ ವಿಜಯಕುಮಾರ್ ಕಮ್ಮಾರ್ ಅವರು ಬಸವಾದಿ ಶರಣರ ತತ್ವ ಚಿಂತನೆಗಳ ಬಗ್ಗೆ ಅನೇಕ ಉಪನ್ಯಾಸಗಳನ್ನು ಅವರು ನೀಡಿದ್ದಾರೆ. ಕಳೆದ ಬಾರಿನೂ ಕೂಡ ಅವರು ಶ್ರೀಮಠದಲ್ಲಿ ಉಪನ್ಯಾಸವನ್ನು ನೀಡಿದರು. ಇವತ್ತು ಕೂಡ ಅವರು ಬಸವ ಜಯಂತಿಯ ಅಂಗವಾಗಿ ನಡೆದಿರ್ತಕ್ಕಂಥ ಈ ವಿಶೇಷವಾಗಿರ್ತಕ್ಕಂಥ ಶಿವಾನುಭವದಲ್ಲಿ ಅವರು ಬಸವಾದಿ ಶರಣರ ಚಿಂತನೆಗಳ ಕುರಿತಾಗಿ ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತೇಳಿ ಅವ್ರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಶ್ರೀ ವಿಜಯಕುಮಾರ್ ಕಮ್ಮಾರ್ ದೋಡಿದೊಡೆ ನರ ಹರಿದಡೆ ಕರುಳು ಕುಪ್ಪಳಿಸಿದಡೆ ನಾ ಕೃತಿಗಡನಯ್ಯ ಶಿರ ಹರಿದು ಅಟ್ಟ ನೆಲಕ್ಕೆ ಬಿದ್ದಡೆ ನುಡಿಯುವುದೆನ್ನ ನಾಲಿಗೆ ಕೂಡಲ ಕಂಗ ಎಂಬ ನನಗೆ ಬಸವತತ್ವ ವಚನ ಸಾಹಿತ್ಯ ಮತ್ತು ಶರಣ ಸಿದ್ಧಾಂತದ ದಿವ್ಯ ಪ್ರಕಾಶವನ್ನು ಕರುಣಿಸಿದಂತ ಜಗದ್ಗುರು ಲಿಂಗೈಕ್ಯ ಡಾಕ್ಟರ್ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೂ ನನ್ನ ಎಲ್ಲ ವಿದೇಶ ಪ್ರವಾಸಗಳಿಗೂ ಬೆಲ್ಲ ತಟ್ಟಿ ಆಶೀರ್ವದಿಸಿದಂಥ ಸಿದ್ಧಗಂಗೆಯ ಸಿದ್ಧಪುರುಷ ಲಿಂಗೈಕ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳನ್ನು ಅವರ ಪಾದಚರಣಗಳನ್ನು ಮನಮಂದಿರದಲ್ಲಿ ಪ್ರತಿಷ್ಠಾಪಿಸುತ್ತ ಇಳಕಲ್ಲಿನ ವಿಜಯಮಾಂತೇಶ್ವರ ಸಂಸ್ಥಾನ ಮಠದ ಶ್ರೀ ಪರಮಪೂಜ್ಯ ಶ್ರೀ ಗುರುಮಂತ ಸ್ವಾಮಿಗಳು ಹಾಗೂ ನನ್ನ ಆಧ್ಯಾತ್ಮಿಕ ಗುರುಗಳಾದಂಥ ಶ್ರೀ ಶಂಕರ್ ದೇವರು ಮೈಸೂರವರ ಪಾದಚರಣಗಳಿಗೆ ಹಣೆಮಣಿದು ಇಂದಿನ ಸಭೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನನಗೆ ಅತ್ಯಂತ ಆಶೀರ್ವದಿಸಿ ಎರಡನೇ ಸಾರಿ ಕರ್ಕೊಂಡಿರ್ತಕ್ಕಂಥ ತೋಂಟದ ಶ್ರೀ ಸಿದ್ದರಾಮ ಮಹಾಸ್ವಾಮಿಗಳಲ್ಲಿಯೂ ಮಾಜಿ ಸಚಿವರಾದಂಥ ಕಳೆದವಾಗಿಯೂ ನಮ್ಮ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದಂಥ ಹಿರಿಯರಾದ ಶ್ರೀ ಎಸ್ ಎಸ್ ಪಾಟೀಲ್ ಅವರೇ, ಇಂದಿನ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಚ್ ವಿ ಶೆಟ್ಟರ್ ಅವರೇ,
ವಚನ ಸಂಗೀತವನ್ನು ಅತ್ಯದ್ಭುತವಾಗಿ ನಡೆಸಿಕೊಟ್ಟಂತಹ ಶ್ರೀ ಮುಕ್ತಿಂಜಯ ಹಿರೇಮಠ ಮತ್ತು ತಂಡದವರೇ, ಇಲ್ಲಿ ನೆರೆದಿರತಕ್ಕಂತಹ ಮಠದ ಸದ್ಭಕ್ತರು ಶರಣದ ತಂದೆ ತಾಯಿಗಳಿಗೆ ಪಾದಚರಣಗಳಿಗೆ ಕಡಿಮಣಿರು. ಇಂದಿನ ಉಪನ್ಯಾಸಕ್ಕೆ ನನ್ನ ಆಹ್ವಾನ ಮಾಡಿದಂತಹ ಎಲ್ಲ ಶ್ರೀಮಠದ ಸದ್ಭಕ್ತರಿಗೆ ಹಾಗೆ ಪದಾಧಿಕಾರಿಗಳಿಗೆ ನಮಸ್ಕರಿಸುತ್ತ ಬಸವಣ್ಣನವರ ಒಂದು ಅರ್ಥಪೂರ್ಣವಾದ ಒಂದು ವಚನದೊಂದಿಗೆ ಪ್ರಾರಂಭ ಮಾಡೋಣ. ಅರ್ಥವನ್ನು ಅರ್ಥವ ಮಾಡಿ ಕೋಲಾಹಲನ್ನು ಗೈಯುತ್ತಿರಲಿ, ಹುಟ್ಟಿದ ಮಕ್ಕಳನ್ನು ಖಂಡವ ಮಾಡಿ ಕಡಿಯುತ್ತಿರಲಿ, ಹುಟ್ಟುವ ಸ್ತ್ರೀಯ ಕಣ್ಣ ಮುಂದೆ ಅಭಿಮಾನಗೊಂಡು ನೆರವುತ್ತಿರಲಿ, ಹಿಂದಿ ತ್ರಿವಿಧವು ಹೊರಗಣವು ಇನ್ನು ಎಣ್ಣಂಗದ ಮೇಲೆ ಬರಲಿ, ಕಡಿ ಖಂಡವ ಕೊಯ್ಯಲಿ ಇಕ್ಕುವ ಶೂಲ ಪ್ರಾಪ್ತಿಸಲಿ, ಹಾಕೊಂದೆಸೆ ಹಣ್ಣೊಂದೆಸೆಯಾಗಿ ಮಾಡುತ್ತಿರಲಿ, ಮತ್ತೆಯೂ ಲಿಂಗಾರಾಧನೆಯನ್ನು ಮಾಡುವೆ, ಜಂಗಮ ಆರಾಧನೆಯನ್ನು ಮಾಡುವೆ, ಪ್ರಸಾದಕ್ಕೆ ತಪ್ಪೆ ಇಂತಿಪ್ಪ ಭಾಷೆಯ ಕಿಂಚಿತ್ತೂ ಹುಸಿಯಾದೊಡೆ ನೀನಂದೆ ಮೂಗ ಕೊಯ್ಯಿ ಕೂಡಲು ಸಣ್ಣ ಬರೆಯುವ ಅಂತ ಬಸವಣ್ಣನವರು ಹೇಳ್ತಾರೆ. ಏನೇ ಆದ್ರೂ ಲಿಂಗ ಪೂಜೆ ಜಂಗಮ ಆರಾಧನೆ ಹಾಗೂ ಪ್ರಸಾದವನ್ನು ತಪ್ಪಿಸೋದಿಲ್ಲ ಅಂತ ಬಸವಣ್ಣನವರು ಈ ಮೂಲಕ ನೋಡಿ. ಬಹಳಷ್ಟು ಸಮಾಜ ಸುಧಾರಕರು, ದಾರ್ಶನಿಕರು, ಸಂತರು, ತತ್ವಜ್ಞಾನಿಗಳು, ಬಹಳಷ್ಟು ಜನ, ಎಲ್ಲರೂ ಅನ್ನೋಂಗಿಲ್ಲ, ಬಹಳಷ್ಟು ಜನ ಅವರು ಏನೇ ಬೋಧನೆ ಮಾಡಿದರು ಅವರು ಒಂದು ಪಂಥ ಅಥವಾ ಜಾತಿಯ ಕಟ್ಟೆಯ ಮೇಲೆ ಕೂತೆ ತಮ್ಮ ಬೋಧನೆಯನ್ನು ಮಾಡಿದರು. ಅವರು ತಮ್ಮ ಜಾತಿಯ ಕಟ್ಟೆಯನ್ನು ಯಾವತ್ತೂ ಕೇಳಿದ ಕೆಳಗಡೆ ವಿಜಮುಕ್ತತೆ ಅಂತ ಶೂದ್ರ ಬ್ರಾಹ್ಮಣ ಅಂತ ಹೇಳುವ ಈ ಎರಡು ಶಬ್ದಗಳು ಈ ಶ್ಲೋಕದಲ್ಲಿ ಜಾತಿ ವಾಚಕಗಳಲ್ಲ, ಇವು ಸಂಸ್ಕಾರ ವಾಚಕಗಳು ಅಂತ. ಶೂದ್ರರಿಂದ ಹುಟ್ಟಿದ ಮಕ್ಕಳಿಗೆ ಯಾವ ಸಂಸ್ಕಾರವೂ ಇರೋದು, ಅವು ಬೆಳೀತಾ ಬೆಳೀತಾ ಸಂಸ್ಕಾರಗಳನ್ನು ತನ್ನೊಡಲಲ್ಲಿ ತುಂಬಿಕೊಳ್ತಾ ಒಬ್ಬ ಶ್ರೇಷ್ಠ ಮನುಷ್ಯನಾಗ್ತಾನೆ ಅನ್ನೋದು ಇದು ಈ ಶ್ಲೋಕದ ಅರ್ಥ. ಇದು ನಾನು ಯಾಕೆ ಹೇಳ್ತೀನಿ ಅಂದರೆ, 12ನೇ ಶತಮಾನದಲ್ಲಿ ಬ್ರಾಹ್ಮಣೋ ಭೂಸುರಹ ಅಂತ ಕರೀತಾ ಇದ್ರು. 12ನೇ ಶತಮಾನದಲ್ಲಿ ಬ್ರಾಹ್ಮಣೋ ಭೂಸುರಹ ಹೇಳುವಂಥ ಕಾಲಘಟ್ಟದಲ್ಲಿ ಅಂತ ಕಾಣುವಂಥ ಒಂದು ಕಾಲಘಟ್ಟದಲ್ಲಿ ಬಸವಣ್ಣನವರು ಬ್ರಾಹ್ಮಣರ ಮನೆತನದಲ್ಲಿ ಹುಟ್ಟರೆ ಬಸವಣ್ಣವರು ತಾನು ಹುಟ್ಟಿದ ಜಾತಿಯ ಕಟ್ಟೆಯಿಂದ ಕೆಳಗಿಳಿದು ಇಡೀ ಸಮಾಜವನ್ನು ಎಷ್ಟು ಅಪ್ಪಿಕೊಂಡು ಒಪ್ಪಿಕೊಂಡು ಕೇವಲ ಎರಡೆರಡು ದಶಕಗಳಲ್ಲಿ ಒಂದು ಸಮಾಜವನ್ನು ಕಟ್ಟೆದು ನಿಲ್ಲಿಸ್ತಾರಲ್ಲ, ಇಂಥ ಮಕ್ಕಳು ದಾರ್ಶನಿಕರು, ಸಂತರು, ಮಹಂತರು ಯಾರು ಇಲ್ಲ ಅಂತ ನನ್ನ ಅನಿಸ್ತದೆ. ಅವರು ಇಡೀ ಸಮಾಜದಲ್ಲಿ ಹೇಗೆ ಬೆಳ್ಕೊಂಡ್ರು ಅಂತಂದ್ರೆ, ಒಂದು ಚರಡಿ ಹಾಲು ಒಂದು ಕಣ್ಣು ಜಲ್ಲ ಒಗದು ಇಡೀ ಹಾಲು ಚರಡಿ ಹಾಲು ಹೆಂಗೆ ಸಿಹಿ ಆಗ್ತದೋ ಹಂಗೆ ಬಸವಣ್ಣನವರು ಸಮಾಜದಲ್ಲಿ ಬೆರೆತು ಅನ್ನೋದು ನಮಗೆ ಕಂಡುಬರ್ತದೆ. ಸ್ತ್ರೀಯರಿಗೆ ಪೂಜೆ ಮಾಡುವ ಅರ್ಹತೆಯನ್ನ, ಧಾರ್ಮಿಕ ಸ್ವಾತಂತ್ರ್ಯವನ್ನ ಕೊಟ್ಟಂತಹ ಪ್ರಪಂಚದ ಯಾವುದೇ ಒಬ್ಬ ದಾರ್ಶನಿಕ ಮಹಾತ್ಮ ಇದ್ರೆ ಅದು ಬಸವಣ್ಣ ಒಬ್ಬನೇ ಅಂತ ನನ್ನ ಅನಿಸಿಕೆ. ಇತ್ತೀಚೆಗೆ ಒಂದು ತಿಂಗಳಿಂದ ನಮ್ಮ ಮನೆಗೆ ಹಂಪ ನಾಗರಾಜ್ ಅವರು ಬಂದಿದ್ರು, ಅವರ ಶ್ರೀಮತಿ ಕಮಲ ಅಮ್ಮನ ಬಂದಿದ್ರು. ಅವರು ನನಗೆ ಒಂದು ಪುಸ್ತಕವನ್ನು ನೀಡಿದ್ರು, ವಿಭೂತಿ ಪುರುಷರು ಅಂತ ಅವರೇ ಬರೆದದ್ದು. ಅದರಲ್ಲಿ ಅವರು ಈ ಬಸವಣ್ಣನವರ ಈ ಸಾಮಾಜಿಕ ಪರಿಕಲ್ಪನೆಯನ್ನ ಒಂದು 4 ಸಾಲುಗಳಲ್ಲಿ ಹಿಡಿದಿಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಕ್ರಾಂತಿ ಪುರುಷರಾಗಿ ಕಂಗೊಳಿಸಿ, ತತ್ವಜ್ಞಾನಿಯಾಗಿ ಬೆಳಗಿ, ಸಮಾಜ ಸುಧಾರಕರಾಗಿ ಶೋಭಿಸಿ, ಭಕ್ತನಾಗಿ ಭಾವಜೀವಿಯಾಗಿ ಬೆಳಗಿದ ಬಸವಣ್ಣನವರಲ್ಲಿ ವಿಶ್ವ ವಿಭೂತಿ ಪುರುಷರ ವಿಶಿಷ್ಟ ವೈಶಿಷ್ಟ್ಯವೂ ಬೆರೆತು ಅವರ ವ್ಯಕ್ತಿತ್ವವನ್ನು ಗೌರಿಶಂಕರ ಭಕ್ತರಕ್ಕೆ ಏರಿಸಿದೆ ಅಂತ ಕಮಲಾ ಹಂತನ ಅವರು ಈ ಮೂಲಕ ತಿಳಿಸ್ಕೊಡ್ತಾರೆ ನಮಗೆ. ಈ ಶ್ರೀಮಠದ ಪರಂಪರೆ ನಾನು 1980 ನೋಡ್ಕೊಂಡು ಬಂದಂತಹ ಈ ಕಾಲಘಟ್ಟದಲ್ಲಿ
ಎಲೆಮರೆಕಾಯಿಯಂತಹ ಜನರನ್ನ ಗುರುತಿಸಿ ಅವರನ್ನ ಮಠಕ್ಕೆ ಕರೆಕೊಂಡು ಅವರನ್ನ ಸನ್ಮಾನಿಸಿ ಸಂಭ್ರಮಿಸುವಂತ ಒಂದು ಪರಂಪರೆ ಇಲ್ಲಿಯವರೆಗೂ ನಡೆದುಕೊಂಡು ಬಂದಿದೆ. ನಿನ್ನೆ ಪ್ರಕಾಶ್ ಭಟ್ ಅವರನ್ನ ಕರೆಸಿ ಇಲ್ಲಿ ಸನ್ಮಾನಿಸುತ್ತಿದ್ದಲ್ಲ.